ನಮ್ಮ ಹೊಲದಾಗಿನ ನೋಡ್ರಿ ಅವ್ರಿಗೆ ಕಹಿನ ಸಂಜಿನಾಗ ಪಲ್ಯ ಮಾಡ್ಬೇಕಂತೇಳಿ ಒಂದಿಷ್ಟು ಕಾಲ್ ಮಾಡ್ಕೊಂಡು ಸಂಜಿನ ಪಲ್ಯ ಮಾಡೋದು ಕ್ಯಾನ್ಸಲ್ ಆಯ್ತು. ರಾತ್ರಿ ನಮ್ಮನೆಯವ್ರು ಅವರು ಊಟ ಒಲ್ಲೆ ಅಂತಂದ್ರೆ ನಾನು ಸ್ವಲ್ಪ ಚಹಾ ಕುಡಿದಿದ್ದೆ, ಚಹಾ ಮತ್ತು ಎರಡು ಬಟರ್ ತಿಂದಿದ್ದೆ. ಹಂಗಾಗಿ ನಾನು ಊಟ ಮಾಡಲಿಲ್ಲ, ಅವರು ಸ್ವಲ್ಪ ಹಾಲು ಕುಡಿದು ಮಲ್ಕೊಂಡ್ರೆ. ಈ ಗುಬ್ಬಿಗೆ ಮಿರರ್ ಮ್ಯಾಗ ಯಾಕಷ್ಟು ಸಿಟ್ಟು ಗೊತ್ತಿಲ್ಲ ನೋಡ್ರಲ್ಲಿ. ಏನು ಮಾಡ್ಯವ ಅಂತಂದ್ರೆ ಕಾರಿನೇ ಹಚ್ಕಡೆದು ಓಪನ್ ಐತಿ, ಹಚ್ಕಡೆದು ಮುಚ್ಚಿನ ನಮ್ಮ ಮನೆಯವ್ರ ತೆಗದಾರ ಅಂತ ಅನಿಸ್ತತಿ. ಇವತ್ತು ಬೈಕಿಂದ ಮುಂಜಾನಾಗ ಶುರು ಮಾಡ್ಕೋತಾವ್ರಿ ಇವ, ಗೊತ್ತಿಲ್ಲ ಯಾವ ಜನ್ಮದಾಗ ಅವ್ರ ಶತ್ರು ಆಗಿದ್ದ ಗೊತ್ತಿಲ್ಲ. ಈ ಜನ್ಮದಾಗಂತರೂ ಮೇರ್ಯಾರ ನಂತರೂ ಬಿಡೋ ಹಂಗೆ ಕಾಣಿಸಲ್ಲ ಅವ. ಯಾ ನಮ್ಮನೆ ಸಿಟ್ಟು ನೋಡ್ರಿ ಅವಕ್ಕ, ದ ಒಡ್ನಲ್ಲಿ ಕುಕ್ಕುದ ಕುಕ್ಕುದ. ಇದಿನ ಇಲ್ಲಿ ಕುಂದಿರ್ತಿದ್ದು ಇದನ್ನೆಲ್ಲ ಕುಕ್ಕಿ ಕುಕ್ಕಿ ಏನೋ ಆಗಿ ಆಗಂಗಿಲ್ಲ ಅಂತ ಅನ್ಕೋತೀನಿ ನಾನು. ಆದರೆ ಅದು ಮಿರರ್ಗೆ ಸ್ವಲ್ಪ ಇದ ಸೈಕಲ್ ಇದು ಮೋಟರ್ ಸೈಕಲ್ದ ನೋಡ್ರಲ್ಲಿ ಕಾಂಪಿಟೇಷನ್ ಯಾಡೋಕ್ಕೋ, ನಾನಮ್ಮಿ ನೀನಮ್ಮಿ ಅಂತೇಳಿ ನೋಡ್ರಲ್ಲಿ. ಆ ಮಿರರ್ ಏನು ಮಾಡ್ತಿದ್ದ ಅಷ್ಟು ಯಾಕೆ ತ್ರಾಸ ಪಟ್ಕೋಬೇಕಂತ ನಂದೊಂದು ಪ್ರಶ್ನೆ. ಹೌದಿಲ್ರಿ, ತ್ರಾಸ ಯಾಕೆ ಪಟ್ಕೋಬೇಕು ಅವ್ನಿಗೆ ಕುಕ್ಕು ಅಂತ ಕೆಲಸ ಏನು? ನೀವಾರ ಹೇಳ್ರಲ್ಲ ಅಟ ನೋಡ್ದ ಅದನ್ನ ನೋಡಕ್ಕೆ ಒಂಥರ ಖುಷಿ ಅಂತ ಅನಿಸ್ತೈತಿ. ಅವಾಗ ಜಗಳ ಮಾಡ್ತಾವ ಕುಕ್ಕಾಕ ನೋಡ, ಇದು ಭಾಳ ಬೆರಕಿದ್ದಂಗೆ ಐತೆ ಪಾಯದ. ಅವು ನೋಡ್ಕೊಂತ ನಿಂತ್ನೆ ಅಂದ್ರೆ ಮತ್ತೆ ನನ್ನ ತಗದ ಹಂಗಿಲ್ಲ. ಅವು ಎಷ್ಟು ಚಂದ ಹಳ್ಳೆ ನೋಡ್ರಿ, ಅವು ಗಿಡಗಳು ಎತ್ತರ ಬೆಳೀತಪ್ಪ, ಎತ್ತರ ಬೆಳೆದು ಬಿದ್ದೇ ಬಿಡ್ತಾವ. ಮಾಡ್ರಿ ಮಾಡ್ರಿ, ನಿಮ್ಮ ತಗದ ನೀವು ಮಾಡಿರಿ. ಎಲ್ಲರೂ ಹೇಳ್ತೀರಿ ನಿಮ್ಮ ಮನೆ ಮುಂದೆ ನೇಚರ್ ಮಸ್ತ್ ಐತೆ ಅಂತೇಳಿ. ಇಲಾಚಿಕಾಯಿ ನಾನು ಹೇಳಿದ್ನೆ, ನೆಲ್ಲಿಕಾಯಿ ಇಲಾಚಿಕಾಯಿ ನೆಲ್ಲಿಕಾಯಿ ತಿನ್ನಂಗಿಲ್ಲ, ಆದರೆ ಇದನ್ನು ಮಾಡ್ತಲ್ಲ ಉದುರ್ತಾವ. ಬೇವಿನಕಾಯಿ ಇಷ್ಟು ಗೊಬ್ಬಿಗಳಿಗೇನೋ ಆಗತ್ತೆ ನೋಡ್ರಿ. ಫ್ರೆಂಡ್ಸ್ ನಿಮ್ಗೆ ಯಾರಿಗಾದರೂ ಸೀರೆ ಬೇಕಂತಂದ್ರೆ ಇಲ್ಲೇ ನನ್ನ ನಂಬರ್ನ ಕೊಟ್ಟೆನಿ ನೋಡಿರಿ, ಅದಕ್ಕೆ ವಾಟ್ಸಪ್ ಮೆಸೇಜ್ ಮಾಡಿರಿ. ಕಾಲ್ ಅತಿ ಬರೋಂಗಿಲ್ಲ, ಮೆಸೇಜ್ ಮಾಡಿರಿ. ಮತ್ತು ಇಲ್ಲಿ ನನಗೆ ಕೆಲವೊಂದಿಷ್ಟು ಫೋಟೋ ಶೇರ್ ಮಾಡೋಕ್ಕಾಗತ್ತೆ, ಯಾಕಂದ್ರೆ ದಿನ ಅಂತಂದ್ರೆ ಹೊಸಬ್ರು ಬರ್ತಿರ್ತಾರೆ. ಹಾಗಾಗಿ ಮತ್ತು ಜಾಸ್ತಿ ತೋರಿಸಿದ್ರೆ ನೋಡೋರಿಗೆ ಡೈಲಿ ಲವ್ ನೋಡೋರಿಗೆ ಬೋರ್ ಆಗಬಾರ್ದಲ್ಲ. ಹಾಗಾಗಿ ಕೆಲವೊಂದು ಕಲೆಕ್ಷನ್ ಮಾತ್ರ ತೋರಿಸ್ತೀನಿ. ಇಲ್ಲಿ ಸಾಕಷ್ಟು ಕಲೆಕ್ಷನ್ ಅದಾವೆ, ಮತ್ತು ಡಿಫ್ರೆಂಟ್ ಪ್ರೈಸ್ ಡಿಫ್ರೆಂಟ್ ಡಿಸೈನ್ ಇರ್ತಾವೆ. ಬೇಕಾದವ್ರು ನೀವು ನಂಬರ್ಕ ಮೆಸೇಜ್ ಮಾಡಿರಿ. ನಮ್ಮ ಮನೆಯವ್ರ ಮತ್ತು ಗಾಡಿ ಮ್ಯಾಗ ಚಾನಲ್ ನೇಮ್ ಬರ್ಸ್ಯಾರ. ಬರೀ ಜಗಳ ಬರೀ ಬೈಸುಗಳದ ನಮ್ಮ ಮನೆಯವರು, ರೊಕ್ಕ ಹಾಳು ಮಾಡಾಕಂತರು ಮಿತಿಮೀರಿ ಬಿಟ್ಟಾರ. ಇದು ಹಿಂಗೆ ವೈಟ್ ಇದನ್ನು ಮಾಡಿ ಡಬಲ್ ಇದನ್ನು ಮಾಡಬೇಕಿತ್ತು, ವೈಟ್ ಅದ್ರೊಳಗೆ ಇದು ರೆಡ್ ಬರಬೇಕಿತ್ತು ಅಂದ್ರೆ ಕಾಣಿಸ್ತೈತಿ, ಇಲ್ಲಾಂದ್ರೆ ಕಾಣಿಸಂಗೇನೇ ಇಲ್ಲ. ಅದು ಮುಂದೂ ಹಂಗೆ ಮಾಡ್ಸ್ಯಾರ. ಇದು ನಾನು ಏನು ಹೇಳಿದ್ ನಾನು ಹಾಕಿಸ್ಬೇಡ ಅಂತೇಳಿ ಅವಾಗಿಂದ ಅವ್ರು ಕಾರ್ ತೊಗೊಂಡಂಗಿಂದ ಇಲ್ಲ ಹಾಕಿಸ್ತೇನೆ ನಾನು ಹಾಕಿಸ್ತೇನೆ ಅಂತೇಳಿ. ಕೆಲವೊಂದು ಸಬ್ಸ್ಕ್ರೈಬರ್ಸು ಅಂದ್ರೆ ಅಕ್ಕ ಹಾಕಿಸ್ರಿ, ಮತ್ತು ಸಬ್ಸ್ಕ್ರೈಬರ್ಸ್ ಜಾಸ್ತಿ ಇಕ್ಕಾರ, ನೀವು ಹಿಂಗೇನಾದರೂ ನಾವು ನೋಡಿದ್ವಿ ಅಂದ್ರೆ ನಿಮ್ಮ ಜೊತೆ ಏನು ಮಾತಾಡ್ಬೋದ ಅಂಥೇಳಿ. ಈ ಸಿಂಬಲ್ ಇತ್ತಂದರೆ ಈಸಿಯಾಗಿ ಎಲ್ಲರಿಗೂ ಗೊತ್ತಾಕೈತಿ. ನಾನು ಬ್ಯಾಡಂತ ನಾನು ಇಲ್ಲ ಹಾಕಿಸ್ತೇನಂತ ಅವರು ಬಹುಶಃ ಕಮೆಂಟ್ ನೋಡ್ಯಾರೇನೋ ಇಲ್ಲ ಹಾಕಿಸ್ತೇನಂತೇಳಿ ಹಾಕ್ಸಿದ್ರು. ಅದು ಕಾಣಿಸಂಗೇನೇ ಇಲ್ಲ, ಹಾಕ್ಸೋದು ಹಾಕ್ಸ್ಯಾರ ರೆಡ್ ಆದ್ರೂ ಹಾಕ್ಸಿ ನೀನು ಹಾಕ್ಸೋಬಂದ. ಇಲ್ಲಿ ಮುಂದೆ ನನ್ನ ಅಜ್ಜಿ ಆಂಜನೇಯ ಹಾಕಸಂತ ಹೇಳಿದ್ನಿ, ಇಲ್ಲೇ ಹನುಮಾನ್ ಹಾಕ್ಸ್ಯಾರ, ಅದನ್ನೂ ಹಂಗೆ ಹಾಕ್ಸ್ಯಾರ. ಅವ್ ಹಾಕಿದ ಪುಣ್ಯಾತ್ಮರ ಅವಂಗಾರ ಗೊತ್ತಾಗಂಗಿಲ್ಲರಿ, ಅದು ಕಾಣಿಸ್ತೈತಿ ಕಾಣಿಸಂಗಿಲ್ಲ ಅಂತೇಳಿ ಪುಟ್ಟಪ್ಪರು ರೊಕ್ಕ ತಗೋತಾರ, ರೊಕ್ಕ ತೊಗೊಂಡು ಹಂಗೆ ಮಾಡ್ತಾರೆ. ನಮ್ಮ ಮನೆಯವ್ರಿಗೆ ಏನೂ ಗೊತ್ತಾನಾಗಂಗಿಲ್ಲ ಅವ್ರಿಗಂತರು. ಎರಗಟ್ಟಿಯಲ್ಲಿ ಹಾಕ್ಸೋಮಂದಾರ ಅದನ್ನು, ಎರಗಟ್ಟಿಗೆ ಹೋಗಿದ್ರು ಮನೆ ಕೆಲಸದ ಮ್ಯಾಗ ಅಲ್ಲಿ ಹಾಕ್ಸೋಮಂದಾರ. ನೀರು ಹಸಗತ್ತಾರ ನಮ್ಮ ಯಜಮಾನ್ರಿ ಈಗ ಅಲ್ಲಿ ಕೆಳಗೆ. ನಂದು ಕೆಲಸ ಐತಿ, ಬರೀ ಕೆಲಸ ಮಾಡೋಣಂತ. ಫ್ರೆಂಡ್ಸ ನಾನು ಪುಂಡಿ ಪಲ್ಯ ಮಾಡಕ್ಕೆ ರೆಡಿ ಮಾಡಕತ್ತೆ ನೋಡ್ರಿಲ್ಲೇ. ಪುಂಡಿ ಪಲ್ಯ ಅಂತಂದ್ರೆ ಕೆಲವೊಂದು ಕಡೆ ಏನಂತಾರೆ ನೋಡ್ರಿ, ಗುಂಗುರು ಸೊಪ್ಪು ಅಂತಾರ ಏನಂತಾರೆ ನೋಡ್ರಿ. ನಮ್ಮ ಕಡೆ ನಾವು ಪುಂಡಿ ಪಲ್ಯ ಅಂತ ಹುಳಿ ಇರ್ತೈತೆ ನೋಡ್ರಿ. ಇದರಲ್ಲಿ ಈ ಪಲ್ಯನೂ ಮಾಡ್ಬೋದು, ಮತ್ತು ಏನಂತಾರಪ್ಪ ಇದು ಚಟ್ನಿ ಹಿಂಡಿ ಅಂತೇಳ ಅದನ್ನು ಮಾಡ್ಬೋದು. ಇದನ್ನು ಹುರಿದು ಮಾಡೋದು, ಹುರಿದು ಪುಟಾಣಿ ಮತ್ತು ಮೆಣಸಿನ್ಕಾಯಿ ಜೀರಿಗೆ ಬೆಳ್ಳುಳ್ಳಿ ಹಸಿ ಮೆಣಸಿನ್ಕಾಯಿ ಬೇಕಿದ್ರೆ ಹಸಿ ಮೆಣಸಿನ್ಕಾಯಿ ಇಲ್ಲ ಒಣ ಮೆಣಸಿನ್ಕಾಯಿ ಇದನ್ನಿಷ್ಟನ್ನು ಹಾಕಿ ಇದನ್ನು ಸ್ವಲ್ಪ ಹುರಿದು ಕಲ್ಲಾಗಿ ಹಾಕಿ
ಅರಿದು ಅದು ಭಾಳ ರುಚಿ ಆಕೈತಿ ಬಿಸಿ ರೊಟ್ಟಿ ಜೊತೆ. ಈಗ ನಾನು ಪುಂಡಿ ಪಲ್ಲೆ ಮಾಡಾಕತ್ತೀನಿ ಮತ್ತು ಇನ್ನೊಂದು ಇದು ಈ ಸೊಪ್ಪನ್ನ ಬಳಸಿ ಇದನ್ನು ಮಾಡ್ತಾರೆ. ಏನಂತಾರಪ್ಪ ರೈಸ್ ಮಾಡ್ತಾರೆ ಪುಳಿಯೋಗರೆ ರೈಸ್ ಸೊಪ್ಪನ್ನ ಮಸ್ತ್ ರುಚಿ ಆಕೈತಿ. ಇದು ಈಗೇನಿಲ್ಲ ಎಷ್ಟು ನೀರು ಕುಕ್ಕರ್ನೇ ಜಾಸ್ತಿ ಹಾಕ್ಬಾರ್ದು ದಿವಸ ಹಾಕ್ಬೇಕು ಯಾಕಂದರೆ ಇದು ಸೊಪ್ಪು ಇರ್ತೈತಲ್ಲ ಅದು ಇದಕ್ಕೆ ಸಿಕ್ಕ ಕೆಲವೊಂದ್ಸಲ ಢಮ್ ಢಮ್ ಬ್ಲಾಸ್ಟ್ ಆಗೋ ಚಾನ್ಸಸ್ ಇರ್ತೈತಿ. ಹಾಗಾಗಿ ಪುಂಡಿ ಪಲ್ಲೆ ಕುಕ್ಕರ್ನಾಗ ಹಾಕಿ ಕುದಿಸ್ಬೇಕಾದ್ರೆ ಹುಷಾರಾಗಿನ ಕುದಿಸ್ಬೇಕು. ಮೊದಲೆಲ್ಲ ನಾವು ಏನು ಮಾಡ್ತಿದ್ವಿ ಗಡಿಗೆ ಒಳಗನ ಒಲೆ ಮ್ಯಾಗ ಕುದಿಸ್ತಿದ್ವಿ ಅದು ಹಗಲೇ ಮಗ್ಲೇ ಉಕ್ಕಿ ಬರ್ತೈತಿ ಎಣ್ಣೆ ಹಾಕ್ಬೇಕಿತ್ತು ಸ್ವಲ್ಪ ಹಾಕಿಬಿಡ್ತೀನಿ. ಎಣ್ಣೆ ಹಾಕಿದ್ದೆ ಅಂದ್ರೆ ನಾವು ಒಂಚೂರು ಉಕ್ಕಿ ಬರೋಂಗಿಲ್ಲ. ಮತ್ತು ಇದು ಪಲ್ಲೆ ಏನು ಬಲ್ತದಿರ್ತೈತಲ್ಲ ಬಲ್ತದಿತ್ತಂದ್ರೆ ನೀರು ಹಾಕಿ ಒಂದು ಎರಡು ಮೂರು ಸಲ ನಾವು ಕುದಿಸ್ತಿಂದ ತೊಳ್ಕೋಬೇಕೈತಿ ಹುಳಿ ಕಡಿಮೆ ಆಗೈತಿ ಇಲ್ಲ ಭಾಳ ಅಂದ್ರೆ ಭಾಳ ಹುಳಿ ಇರ್ತೈತಿ. ಇದು ಈಗ ಇದನ್ನು ಕುದಿಸಾಕಿಟ್ಟ ಸಂಜೆ ಕೆಲಸ ಶುರು ಮಾಡ್ಬೇಕಾ. ಇದು ಮುಂಜಾನೆ ಇಲ್ಲ ನಿಟ್ಟು ಖಾರ ಜಜ್ಜಿದ್ನಿ ಅದನ್ನ ಏನೋ ಪಲ್ಯ ಮಾಡ್ಬೇಕಂತೇಳಿ ಪಲ್ಯ ಮಾಡೋದು ಕ್ಯಾನ್ಸಲ್ ಆಯ್ತು ಅದನ್ನ ಖಾರ ಹಂಗೆ ಆಗಲಿಬಿಟ್ಟು. ಬರ್ರಿ ಬರ್ರಿ ಬಂದ್ರೆ ಸೌಮ್ಯ ಯಾಕೆ ಬರ್ಲಿಲ್ವಾ ಹಾಕೋ ಅಲ್ಲಿ ಅಂದಳ ಹಾಕಿ ಬರೋಕೆ ಮಗಳು ಭಾಳ ತೆಗಿತ್ ಬಂದ್ ಲೋಕಾಪುರಕ್ಕೆ ಹೌದಾ ಈ ಸಾಲ್ ಸುಟ್ಟಿ ಕೊಡ್ತ ಎಕ್ಸಾಮ್ ಮುಗಿದವ ಹೌದಾನಾ ಇಂಗ್ಲಿಷ್ ಇತ್ತು ಮೂರಕ್ಕ ಮುಗ್ದತಿ ಈಗ ಆರಾಮದ ಏನೇನು ಬರ್ತೀಪ ಪೇಪರ್ನಾಗ ಏನ್ ಬರ್ತಾರ ಶಾಲಿಗೆ ಹೋಗ್ತಾರು ಅನ್ನ ಸಲ ಉಂತಾರು ಬರ್ತಾರು ಮನ್ಯಾಗ ಒಂದಿಟ್ಟು ಓದಂಗಿಲ್ಲ ಅಂತಾರ ಎಲ್ಲ ಹೋದ್ರಿ ಹೋದ್ರ ಮನೆಗೆ ಏನೇನ್ ಮಾಡಿದ್ರಪ್ಪ ಎಷ್ಟೊತ್ತನ ಮತ್ ಬಂದ್ರೆ ಇದ್ರಲ್ಲ ಈ ಕಡೆ ಎಷ್ಟೊತ್ತಿಗೆ ಬಂದಿಪ್ಪ ನೀ ಮನೆಗೆ ಮತ್ ಬಂದೇ ಇರಲ್ಲ ಈ ಕಡೆ ಅಮ್ಮ ನೀನು ಸ್ವಲ್ಪ ಅಣ್ಣ ಇಕ್ಕಟ್ಟ ಬಂದಿದ್ನ ಪಲ್ಲೆ ಹೋಯಪ್ಪ ಪಲ್ಲೆ ಮಾಡಿರ್ತಾನೆ ಪುಂಡಿ ಪಲ್ಲೆ ಪುಂಡಿ ಪಲ್ಲೆ
ನಮೂನ್ ಅಲ್ಲ ಅಂತೇಳಿ ನಿಮ್ಮಿ ನಿಮ್ಮಿ ಏನಾಕಿ ಏ ನಿಮ್ಮಿ ಬೇಡ ಅದಾವ ನಮ್ಮ ಹೊಲ್ದಾಗ ಅದಾವ ಬೇಡ ಬೇಡ ಅದಾವ ಕೇಳಿಸ್ತತಿ ನಾ ಮಾತಾಡದ ಕೇಳಿಸ್ತತಿ ಹಾಂ ಬೇಡ ಹೋಗ ಗುಡ್ ಗರ್ಲ್ ಅದಾಳಕ್ಕಿ ಏಯ್ ನೀರು ಹಾಸ್ತಾರವ್ರು ಇಟ್ಟಿಟ್ಟದಾರಿಲ್ಲ ನೀರು ಹಾಸ್ತಿರ್ತಾರ ಅವ್ರ ಕಬ್ಬಿಗೆ ಸಲಿಕೆ ಅಷ್ಟು ಎತ್ತರ ಸಮಯಕ್ಕಿಲ್ಲ ಅವ್ರಿಗೆ ಮತ್ತೆ ಈಗ ಎರಡು ಮೂರ ಹತ್ತಿರ್ಬೇಕಾರೆ ಎಷ್ಟದಾರ ಏನು ಆ ಒಂದು ಹುಡುಗ ಏನದ ಒಂದು ಹುಡುಗ ಹುಡುಗಿ ಇರ್ಬೋದು ನಮ್ಮಲ್ಲಿ ಅದಾವ ವಯಸ್ಸದನ್ನೆಕ್ಕ ಅಂತಿ ನನಗಂತೂ ರಾತ್ರಿ ತಿಂದು ಬಿಟ್ಟ ಮಾಡ್ತಾರ ನೋಡು ಬಟ್ಟ ತಟ್ಟ ಹೊರಗೆ ಹಾಸ್ಬೇಕು ಅವ್ರಿಗೆ ನಾ ಮಗ ತಗೊಂಡು ಮಸಾಲೆ ರೈಸ್ ಅಷ್ಟೇ ಮಾಡು ನಾವು ನಿಮ್ಮ ಕಾಕ ಇರಂಗಿಲ್ಲ ಅಂತ ಊಟಕ್ಕೆ ಹೋಗ್ಕನಂತೆಲ್ಲೇ ಅಯ್ಯ ಬರೀತ ಪಲಕ್ ಹಿಡ್ಕೋವ ಇರ ಅಷ್ಟು ಬೇಸಿಗೆತ್ತ ನಾ ಹೇಳಿದ್ ಮುರಿತೇನೆ ಹಾಂ ನೋಡ್ರಿ ನಮ್ಮ ಮಮ್ಮಿ ನೋಡ್ರಿ ಇಲ್ಲಿ ತೆನೆಯರ ತಾರಿ ಪಾಲಕರೆಲ್ಲ ಅಂತಿ ಪಾಲಕರೆ ತಗೊಂಡು ಪಲಕ್ ತಿಂತೀವಿ ನೋಡ್ರಿ ನಾವು ಮಸಾಲೆ ರೈಸ್ ಮಾಡ್ತೇವೆ ನನಗೆ ಮತ್ತು ನಮ್ಮ ಮಗಳಿಗೆ ಇಬ್ಬರಿಗೆ ಮಸ್ತ್ ಮಸ್ತ್ ರೈಸ್ ಮಾಡ್ಕೊಂಡು ತಿಂತೇವೆ ನಾವು ನಮ್ಮ ಪಪ್ಪ ಅವರು ಇವತ್ತು ಇಲ್ಲಿ ಊಟ ಮಾಡ್ಸ್ಯಾರಂತ್ರಿ ಎಲ್ಲ ಹೊಕ್ಕಾರು ನಾನು ಮಮ್ಮಿ ಇಬ್ಬರು ಅದೀರಿ ಮಸ್ತ್ ಇದ್ರೆ ಸಾಕಲ್ಲ ಇಷ್ಟ ಇಬ್ಬರಿಗೆ ಇಷ್ಟ ಸಾಕ್ರಿ ಒಂದಕ್ಕಿ ತಗೊಂಡು ನಾವು ನೋಡಿಲ್ರಿ ಇಷ್ಟ ಆದ್ರೆ ಮಸ್ತ್ ಐತೆ ಪಾಲಕ್ ಬಜ್ಜಿ ಐತಿ ಎಲ್ಲ ಮಾಡಿ ನಮ್ಮ ಭಾಗ್ಯ ಬಂದಾಳಲ್ಲ ಇನ್ನೇನಾರು ಏನಾರು ಮಾಡ್ತಿರ್ತೇವೆ ಹೊರಗೆ ನಮ್ದು ರಜೆ ಕೊಟ್ಟೈತ್ರಿ ಈಗ ಸಾಲ ಶುರು ಆಗು ಮಟನೂ ಇಲ್ಲ ಹೇಳ್ರಿ ನಮ್ಮ ಮಮ್ಮಿ ಕೂಡ ಏನ್ರಿ ಹೋಗುನು ಹಾ ರೀ ನೋಡ್ರಿ ಮನೆ ಹೋಗ್ತೀರಿ ಐ ಬಂದ್ರಿ ನೋಡ್ರಿ ಬರ್ರಿ ನಾವು ಪಾಲಕ್ ಹಾಕಿ ಮಸಾಲೆ ರೈಸ್ ಮಾಡ್ತೇವಿ ನಿಮಗೂ ಕೊಡ್ತೇವಿ ಮಸಾಲೆ ರೈಸ್ನ ನೀವು ತಿನ್ನೋರಂತೀರಂತ ಮಸ್ತ್ ನೇಚರ್ ನೋಡ್ಕೊತ ಪದ್ಧತಿರಿಯಾಗಿ ಹೊಲ್ದಾಗ ಕುಂತ್ಕೊಂಡು ನಾವು ಊಟ ಮಾಡೋಣಂತ ಒಂದೊತ್ತು ಜಾಸ್ತಿನ ಹೋಗ್ತೈತಿ ಇನ್ನು ಮನ್ಯಾಗ ಕುಂತ್ಕೊಂಡು ತಿನ್ನೋದಕ್ಕಿಂತ ಭೂಮಿ ತಾಯಿ ಮಳ್ಳೆಯಲ್ಲಿ ಕುಂತ್ಕೊಂಡು ತಿಂದ್ರೆ ಅದು ರುಚಿ ಅದು ಹೆಂಗೆ ಇರ್ಲಿ ಒಟ್ಟಿನಲ್ಲಿ ರುಚಿ ಅಂತ ಅನ್ನಿಸ್ತೈತಿ ಮತ್ತು ಒಂದೊತ್ತು ಜಾಸ್ತಿ ನೋಡ್ಕೈತಿ ಹೌದಿಲ್ವಾ ಬರ್ರಿ ಹೋಗಣ್ರಿ ಮಸಾಲೆ ರೈಸ್ ನೋಡ್ರಿ ನಾನು ಸೆಕೆಂಡ್ ಸೆಮ್ ಟೈಮ್ ರೀ ನಾ ಊರಿಗೆ ಬರೋದೀಗ ನಾ ಮಂಟಿ ಏನೇನು ಮಾಡ್ತಾವೆ ನೋಡೋದು ಇವತ್ತ ರಜೆ ಕೊಟ್ಟೈತೆ ನೋಡ್ರಿ ನಮ್ಮದು ಇನ್ನು ಇವತ್ತಿಂದ ಏನಾರ ಸ್ಪೆಷಲ್ ಸ್ಪೆಷಲ್ ಇನ್ನು ತೊಳ್ಕೊ ತಂದ್ಕೊಡುವ ಇದೆ ನೋಡ್ರಿ ಪಾಲಕ್ ಪಾಲಕ್ ರೆಡಿ ಬಂದ್ಬಿಡಿದೆ ಕಂಟಿನ್ಯೂ ನೋಡ್ರಿ ಪಾಲಕ್ ರೀ ತಗೊಂಡಿರಿ ಪಾಲಕ್ ರೈಸ್ ಪಾಲಕ್ ರೈಸು ಪಾಲಕ್ ಬಜ್ಜಿ ಪಾಲಕ್ ಪಲ್ಯ ಅಂಥೇಳಿ ಎಲ್ಲ ಪಾಲಕ್ ಮಯ ಮಾಡಿಬಿಡೋದು ಮಸ್ತ್ ಆಕೈತಿ ನಾನು ಜಾಸ್ತಿ ಇದನ್ನ ಮಾಡ್ತೇನೆ ನೋಡ್ರಿ ಪಾಲಕ್ ಹಾಕಿ ನಾನು ಹೆಂಗಿದ್ರು ನಮ್ಮ ಹೊಲ್ದಾಗ ಐತಲ್ಲ ಪಾಲಕ್ ಹಂಗಾಗಿ ಪಾಲಕ್ ತಿನ್ನಲ್ರಿ ಪಾಲಕ್ ತಿನ್ನಂಗಿಲ್ಲ ನಾ ಮಾಡ್ತೀನಿ ಮಗಳ ಮಾಡೀನಿ ಅಂದ್ರೆ ಇದನ್ನ ಮಾಡ್ಕೊಡ್ ದಿನ ಅಂತೀನಿ ಅಷ್ಟು ಮಸ್ತ್ ಮಾಡ್ತೀನಿ ನಮ್ಮ ಮನ್ಯಾಗ ಮುಲಂಗಿ ತಂದ್ರೆ ಮುಲಂಗಿ ತಿನ್ನಲ್ಲ ನಿಮ್ಮ ಅಪ್ಪನ ಕುಲ್ದಾಕಿ ನೀನು ತಂದಿಗಳು ಮತ್ತು ತಂದಿಗಳು ಅದಾರಲ್ಲ ತಂದಿಗಳು ಕುಲ್ದಾರ ನೀವು ನೋಡಿ ನಾವೊಂದು ಪಾಲಕ್ ಫಸ್ಟ್ ಟೈಮ್ ಪಾಲಕ್ ತಿನ್ನಕತ್ತೀನಿ ಮಾಡ್ತೀವಲ್ಲ ತಿಂದ ಅವಾಗ ಹೆಂಗಾಗೈತೆ ಅಂಥೇಳಿ ನಿಮ್ಮ ಮುಂದೆ ಹೇಳ್ತಾಳ ಶೇರ್ ಮಾಡ್ಕೋತಾಳ ಪಾಲಕ್ ತಿಂದೇ ಇರೋರು ಸಹಿತ ತಿಂತಾರ್ರಿ ಅಷ್ಟು ಮಸ್ತ್ ಆಕೈತಿ ಇದು ಈ ಪಾಲಕ್ದೊಳಗೆ ಎರಡು ಥರ ಬರ್ತೈತೆ ನೋಡಿ ಈಗ ಹರಿ ಪಲ್ಯ ಬರ್ತೈತಿಲ್ಲ ರಾಜಗಿರಿ ಅಂತ ಹೇಳಿ ನಾವು ಅದರೊಳಗೆ ಬಿಳಿ ಹರಿ ಮತ್ತು ಕೆಂಪು ಹರಿ ಅಂತ ಏನು ಬರ್ತೈತಿಲ್ಲ ಸೇಮ್ ಇದ್ರೊಳಗೂ ಇದು ಕೆಂಪು ಐತೆ ನೋಡಿರಿ ಇಲ್ಲಿ ಕಾಣಿಸ್ತೈತಿಲ್ಲ ಪಿಂಕ್ ಪಿಂಕ್ ಐತಿ ಇದು ಇನ್ನೊಂದು ಪೂರ್ತಿ ಬೆಳ್ಳಗ ಬರ್ತೈತಿ ಬೆಳಗ್ಗೆ ಇದ್ದಿದ್ದು ನಮ್ಮಲ್ಲಿ ತಗೊಳಂಗೇನೆ ಇಲ್ಲ ಇದನ್ನ ಬಳಸೋದನ್ನ ಅಪ್ರೂಪ ಕಡಿಮೆ ಬಳಸ್ತಾರೆ ಈ ಕಡೆ ಇದು ಕೆಂಪಾದ್ರೆ ಒಂಚೂರು ಹೊಕ್ಕೈತಿ ಅಂದರೆ ಜಾಸ್ತಿ ಯಾರು ಬಳಸಂಗೇ ಇಲ್ಲ ಈ ಕಡೆ ಇದನ್ನು ಪಾಲಕ್ ಯೂಸ ಮಾಡೋಂಗಿಲ್ಲ ನಮ್ಮಲ್ಲಿ ಯಾರು ಪಾಲಕ್ ತಿನ್ನಲ್ರಿ ಗೊತ್ತೇ ಇಲ್ಲ ನಮ್ಮಲ್ಲಿ ಮಾರಕ ಬರೋದಿಲ್ರಿ ನಾನು ಬರೀ ಮೂಲಂಗಿ ಲೋಕಾಪುರಕ್ಕೆ ಬಂದಿರ್ತೈತಿ ಕಡಿಮೆ ಅಂದರೆ ಜಾಸ್ತಿ ಯೂಸ್ ಮಾಡೋಂಗಿಲ್ಲ ಸಾರತಿ ಮಸ್ತ್ ಆಕೈತಿ ಮದುವೆ ಟೈಮಲ್ಲಿ ಐತಿ ಅಡುಗೆ ಮಾಡ್ತಾರಲ್ಲ ಅದ್ರೊಳಗೆ ಹಾಕಿ ಮಾಡ್ತಾರ ಮಸ್ತ್ ಆಕೈತಿ ನಮ್ಮ ಸಲ ಅನ್ನ ಸಾಂಬಾರು ಮಾಡ್ರಿ ಹಾಕಿರ್ತಾರೆ
ಸೈಡ್ ಪಕ್ಕದಾಗ ಇರ್ತೈತಿ. ಅದ ಖುದ್ದು ಇದಾಗಿರೋದಿಲ್ಲ ತಂಗಿ? ಇಲ್ಲ, ಏನೋ ಇರೋ ಎಲ್ಲಾ ತರ ಕಾಯಿ ಪಲ್ಲೆ ಹಾಕಿರ್ತಾರ, ಬದ್ನಿಕಾಯಿ ಟಮಾಟೋ ಹಾಕಿರ್ತಾರ ಬಿಡಿ, ಇದು ಖುದ್ದು ಎಲ್ಲ ಅದ್ರ ಕುಡ್ಕೊಂಡಿರ್ತೈತಿ. ಹ್ಮ್, ಗೊತ್ತಾಗಂಗಿಲ್ಲ ಪಲಕ್ಕ. ಎಲ್ಲಾ ತರ ಹಾಕಿರ್ತಾರಿ, ಬದ್ನಿಕಾಯಿ ಅಂತೂ ಹೋಳ ಇಷ್ಟು ಡೀಪ್ ಇಕ್ಕಿರ್ತಾರ ಬದ್ನಿಕಾಯಿ. ಎಲ್ಲಾ ತರ ಮಸ್ತ್ ಆಗಿರ್ತಲ್ಲ ಸಾಲಾಗಿ. ಇವತ್ತಂತೂ ಬರ್ರಿ ಆಗಿತ್ರಿ. ನಾ ಕಲಿ ಮುಂದೆ ನಮ್ಮೂರ ಮಸ್ತ್ ಮಾಡ್ತಿದ್ರ. ಇಲ್ಲಿ ಏನಿದೆ ನಮ್ಮಲ್ಲಿ ಜನ ಹುಡುಗರ ಸಂಖ್ಯೆ ಭಾಳ ಐತಿ, 629 ಜನ ಐತಿ. ಎಷ್ಟನೇ ಕ್ಲಾಸ್ ಟೋಟಲ್? ಟೋಟಲ್ ಇಡೀ ನಾ ಎಷ್ಟು? ಅದ ಗ್ರೌಂಡ್ ಸ್ವಲ್ಪ ಐತ್ರಿ, ಅದ್ರ ಸಲ ಹೈಸ್ಕೂಲ್ ಬೇರೆ ಮಾಡ್ಯಾರಿ, ಪ್ರೈಮರಿ ಬೇರೆ ಮಾಡ್ಯಾರಿ. ಒಂದೊಂದು ಕಡೆ ಗೌರ್ಮೆಂಟ್ ಸ್ಕೂಲ್ ಇಷ್ಟು ಮಸ್ತ್ ಅದಾವ ಇವ್ರ ಕಲಿಯಲ್ಲಿನೂ, ಭಾಳ ಅಂದ್ರೆ ಭಾಳ ಬೆಸ್ಟ್ ಸ್ಕೂಲ್ ಟೀಚಿಂಗ್ ವಿಷಯದಲ್ಲಿ. ಯಾಕಂತಂದ್ರೆ ಇವರ ವಯಸ್ಸು ಇದಾರ, ಹಂಗಾಗಿ ಹೇಳಿನ. ಮತ್ತು ನಾವು ನಮ್ಮೂರಾಗಿನ ಆಯ್ತಲ್ಲ ಪ್ರೈಮರಿ ಸ್ಕೂಲ್, ಅದು ಹೆಂಗ ನಮ್ಮ ಮೂರು ಹಳ್ಳಿಗಳಿದ್ದು, ನಾವು ಕಲಿ ಟೈಮ್ನಾಗ ಹೆಂಗಿತ್ತಲ್ಲ ಈಗ ಹಂಗೈತಿ. ಮೂರು ಹಳ್ಳಿಯೊಳಗೂ ನಮ್ಮೂರ ಇದು ಪ್ರೈಮರಿ ಸ್ಕೂಲ ಹೈಯೆಸ್ಟ್ ಇತ್ತು ಎಜುಕೇಷನ್ಕ. ಕೆಲವ್ರು ಅಂತಿರ್ತೀರಲ್ಲ, ನೀವು ಕಡಿಮೆ ಕಲಿತ್ರೆ ಎಷ್ಟೊಂದು ಏನ ಬುದ್ಧಿವಂತಿಕೆ ಐತೆ ಅಂತ ಹೇಳಿ. ನಾನು ಕಲ್ತಿರೋದಿಲ್ಲ ಹೇಳ್ರಿ, ನಮ್ಮೂರ ಪ್ರೈಮರಿ ಸ್ಕೂಲಲ್ಲೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲೆಲ್ಲ, ಹಂಗಾಗಿ ಬುದ್ಧಿವಂತೆ ಅದೇ. ನಾನು ಕೆಲವ್ರು ಕೇಳ್ತಿರ್ತಿರಲ್ಲ, ಇಲ್ಲ ನಿಜವಾಗ್ಲೂ ನನಗೊಂದು ಡ್ರೀಮ್ ಇತ್ತು ಏನಂತಂದ್ರೆ, ನನ್ನ ಮಗುನ ಅದೇ ಸ್ಕೂಲನ್ನ ಕಲಿಸ್ಬೇಕು ಅನ್ನೋದು ಅವಾಗ ಡ್ರೀಮ್ ಇತ್ತು, ಈಗಿಲ್ಲ. ಯಾಕಂದ್ರೆ ಈಗ ಜಾಸ್ತಿ ಇದಾಯ್ತಲ್ಲ, ಆ ವರ್ಷ ಆಯ್ತು, ಇನ್ನೂ ಮಕ್ಕಳಾಗಿಲ್ಲ. ಹಂಗಾಗಿ ಇವತ್ತು ಹೇಳಿದೆ ನೋಡಿ ನನ್ನ ಸತ್ಯ, ಅದೊಂದು ಡ್ರೀಮ್ ನನಗೆ. ಯಾಕಂದ್ರೆ ಈಗ ಆದ್ರೂ ಸಹಿತ ಆ ಡ್ರೀಮ್ ಸಕ್ಸಸ್ ಆಗಂಗಿಲ್ಲ ನಂದು. ಅದು ಯಾಕಂತ ಹೇಳಿ ಮುಂದಿನ ದಿನಗಳಲ್ಲಿ ಗೊತ್ತಾಕೈತಿ. ನಂಗೆ ಪ್ರೈಮರಿ ಸ್ಕೂಲ್ ಅಂತಂದ್ರೆ ಭಾಳ ಇಷ್ಟ. ಅದು ನಾವು ಕಲ್ತಿರೋ ಪ್ರೈಮರಿ ಸ್ಕೂಲ್ ಅಂದರೆ ಇನ್ನೂ ಇದು ಕನ್ನಡ ಶಾಲೆ ಪ್ರೈಮರಿ ಸ್ಕೂಲ್ ಅಂತಂದ್ರೆ ಕನ್ನಡ ಶಾಲೆ ಗೌರ್ಮೆಂಟ್ ಸ್ಕೂಲ್ ಭಾಳ ಅಂದ್ರೆ ಭಾಳ ಚಲೋ ಅದಾವೆ. ಕೆಲವೊಂದು ಕಡೆ ಹೆಂಗಂತಂದ್ರೆ ಅದನ್ನು ಎಲ್ಲನೂ ಬಳಸ್ಕೋತಾರೆ, ಇನ್ನು ಕೆಲವೊಂದು ಕಡೆ ಸರಿಯಾದ ರೀತಿಯಿಂದ ಅವನನ್ನು ಏನಂತಂದ್ರೆ ಅಲ್ಲಿ ಎಲ್ಲ ಎಜುಕೇಷನ್ ಆಗಲಿ ಏನೋ ಆಗಲಿ ಬಳಸ್ಕೊಳ್ಳೋಂಗಿಲ್ಲ, ಅದೊಂದು ಬೇಸರದ ವಿಷಯ. ಕೆಲವೊಂದು ಕಡೆ ಓಕೆ ಓಕೆ ಅನ್ನೋಂಗೆ ಇರ್ತಾವೆ, ಅಲ್ಲಿ ಹೆಂಗಂತಂದ್ರೆ ಕಲಿಸು ಟೀಚರ್ಸ್ ಮ್ಯಾಗ ಡಿಪೆಂಡ್ ಆಕೈತಿ. ಮತ್ತು ಟೀಚರ್ಸ್ ಹೆಂಗಿರ್ತಾರಲ್ಲ ಮಕ್ಕಳು ಸಹಿತ ಹಂಗಾಕ್ತಾರೆ. ನನಗೆ ಯಾವಾಗಲೂ ನೆನೆಸ್ಕೊಳ್ಳೋದಂತಂದ್ರೆ ನಮ್ಮ ಊರ ಗೌರ್ಮೆಂಟ್ ಶಾಲೆನ ನೋಡ್ರಿ, ಪ್ರೈಮರಿ ಸ್ಕೂಲ್. ನಮ್ಮ ಭಾಗ್ಯಾರ್ದೂ ಹಂಗೈತಿ. ಅಂದ್ರೆ ಇಷ್ಟೂರು ಎಷ್ಟಂದ್ರೆ 4 ಮಂದಿ ಇದಾರೆ ಇವ್ರು ಹೆಣ್ಮಕ್ಳು, 4 ಮಂದಿನೂ ಒಬ್ಬರಿಗಿಂತ ಒಬ್ಬರು ವಯಸ್ಸು ನೀವು ಹೇಳಿದ್ರೆ ನಂಬ್ತಿರಿಲ್ಲ ಗೊತ್ತಿಲ್ಲ, ಅಷ್ಟೊಂದು ಶಾನ್ಯರ್ ಇದಾರ. ಸೌಮ್ಯ ಬರ್ತಿದ್ದಳು, ಭಾಗ್ಯ ಕಡಿಮೆ, ಸೌಮ್ಯ ಜಾಸ್ತಿ ಇರಲಿ ನಮ್ಮ ಜೊತೆ ಇರೋದು ಬರೋದತ್ತಿ. ಅಕ್ಟೋಬರ್ ಸುಟಿಯಾಗನ ಆಕೆ ಫೋನ್ ಚೇಳಿದಳು, ಅವಾಗ ಕರ್ಕೊಂಬರ್ಲಾರಕ್ಕೆ ಈಗ ಬಂದಿಲ್ಲ ಏನೋ ಭವಿಷ್ಯ ಗೊತ್ತಿಲ್ಲ. ಆಕೆ ಒಬ್ಬಾಕೆ ಬರ್ತಿದ್ದಳು, ಈಕೆ ವರ್ಸ್ಗಲ್ಲಾಗಿರ್ತಿದ್ದಳು, ಆಕೆ ಇಲ್ಲಿ ನಮ್ಮಂತೆಲ್ಲಿರ್ತಿದ್ದಳು. ಈಗ ವರ್ಸ್ಗಲ್ಲಿಗೆ ಹೋಗಿಲ್ಲ, ಇಲ್ಲಿ ಬಂದಳ. ಸೌಮ್ಯ ಅಲ್ಲೇ ಅದಳ, ಬರೋರ್ಜಿಲ್ಲ, ಆಕೆ ಇಂಗ್ಲೀಷ್ ಮೀಡಿಯಮ್. ಆಕೆ ಕಲ್ತಿರೋದು ಕನ್ನಡ ಶಾಲೆಯಲ್ಲಿ ನೋಡ್ರಿ. ಮೊರಾರ್ಜಿ ಎಕ್ಸಾಮ್ ಕಟ್ತಾರಲ್ಲ, ಎಷ್ಟು 4 ತಕ್ಕ ಐದನೇ ತಕ್ಕ ಎಕ್ಸಾಮ್ ಕಟ್ಟಣ್ಣ, 5 ಬರ್ದು 6 ತಕ್ಕ ಹೋಗ್ಯಾಳ, 6 ತಕ್ಕ ಹೋಗ್ಯಾಳ. ಕನ್ನಡ ಮೀಡಿಯಮ್ದಲ್ಲೇ ಕಲ್ತಿರೋದಕ್ಕೆ ಬರೆದಿರೋ ಇದು ಸೆಲೆಕ್ಟ್ ಆಗಿರೋದೇ ಇಂಗ್ಲೀಷ್ ಮೀಡಿಯಮಲ್ಲಿ ಎಕ್ಸಾಮ್ ಬರೆದ ಸೆಲೆಕ್ಟ್ ಆಗಿರೋ ಇದು ಮುದೋಳದಾಗ ಮೊರಾರ್ಜಿ ಸ್ಕೂಲಲ್ಲೇ ಕಲಿತಾಳ. ಆಕೆ ಬರೋ ಹಿಂದಿನಲ್ಲಿ ಅವಾಗ ಫಸ್ಟ್ ನಾನು ಚಾನಲ್ ಶುರು ಮಾಡಿದ್ನಲ್ಲ, ಅವಾಗ ಒಂದು 2-3 ವಿಡಿಯೋದೊಳಗೆ 2-3 ಜಾಸ್ತಿ ವಿಡಿಯೋದೊಳಗೆ ಅದಾಳೆ ಸೌಮ್ಯ ಅಂತಂದ್ರೆ ಭಾಳ ಭಾಳ ಶಾನಕ್ಕೆ ಇಕ್ಕಿಂದ್ರೂ ಶಾನಕ್ಕೆ ಅದಾಳಕ್ಕೆ ಇಕ್ಕಿ ಶಾನಕ್ಕೆ ಅದಾಳ. ಆದರೆ ಇಕ್ಕಿಂದ್ರೆ ಆಕೆ ಎಲ್ಲಿ ಬೇಕಾದಲ್ಲಿ ಬಿಡ್ರಿ ನೀವು, ಎಲ್ಲರ ಕೂಡ ಹೊಂದ್ಕೋತಾಳ. ನಮ್ಮ ಭಾಗ್ಯ ಹಂಗಿಲ್ಲ. ಈಕೆ ಹೆಂಗಂತಂದ್ರೆ ಸ್ವಲ್ಪ ನಮ್ಮ ಸ್ವಭಾವದೊಳು, ನಮ್ಮ ಸೌಮ್ಯ ಹಂಗಿಲ್ಲ. ಆಕೆ ಬೇಕಾದಲ್ಲಿ ನೋಡ್ರಿ ನೀವು, ಎಲ್ಲರ ಕೂಡ ಹೊಂದ್ಕೊಂಡು ಎಲ್ಲ ಕಡೆನೂ ಪಾಸ್ ಆಗಿ ಬರ್ತಾಳೆ. ಅಷ್ಟೊಂದು ಬುದ್ಧಿವಂತ ಇದ್ದಾಳೆ, ಭಾಳ ಸಣ್ಣಕ್ಕೆ ಅದಾಳ, ಆದರೆ ಅಷ್ಟೊಂದು ಬುದ್ಧಿವಂತ ಇದ್ದಾಳೆ ನೋಡ್ರಿ. ಮಕ್ಕಳಂದ್ರೆ ಈಗ ಕಾಂಪಿಟೇಷನ್ ಲೋಕಲ್ಲ, ಮಕ್ಕಳು ನಿಜ ಹಂಗೆ ಇರ್ಬೇಕು ಅಂದ್ರೆ ಸ್ವಲ್ಪ ಹಿಂಗೇನಾದರೂ ಅಂದ್ರೆ ಅಳೋದು ಮಾಡೋದು ಎಮೋಷ್ನಲ್ ಜಾಸ್ತಿ. ನಮ್ಮ ಭಾಗ್ಯನೂ ನಮ್ಮ ಥರ, ನಮ್ಮ ಸೌಮ್ಯ ಹಂಗಿಲ್ಲ. ಆಕೆ ಭಾಳ ಅಂದ್ರೆ ಭಾಳ ಸ್ಟ್ರಾಂಗ್ ಅದಾಳ. ಹೌದಿಲ್ವಾ? ನಮ್ಮಲ್ಲಿ ಪ್ರೈಮರಿ ಸ್ಕೂಲ್ ಐಲಿಂತ ಅಷ್ಟೇ ಐತ್ರಿ, ಪಾಸ್ ಇದಕ್ಕೆ ಹೋಗ್ಬೇಕೆ. ಸ್ಕೂಲಲ್ಲೇ ನಂಬರ್ 1 ಇವ್ರ ಇಕ್ಕಿ, ಮತ್ತೆ ಸೌಮ್ಯ ಇನ್ನಿಬ್ರದಾರ ಅಂತಂದಿಲ್ಲ ಅವ್ರತಿ. ನಮ್ಮಲ್ಲಿ
ಆ ಬ್ಯಾಂಚ್ನಾಗ ಒಪ್ಪಕ್ಕೆ ಪಾಸಿಗೆ ನೋಡ್ರಿ ಐದನೇ ತಿಮ್ಮರಾಜಿ ಮೊರಾರ್ಜಿಗೆ ಸೌಮ್ಯ ಒಬ್ಬಕ್ಕಿನ ಪಾಸಿಗೆ ನಂದು ಕಟ್ಟಿದ್ರೆ ಅದ ನಮ್ಮ ಪಪ್ಪ ತೀರ್ಕೊಂಡಿದ್ರೆ ಯಾಕೆ ಬರಿಸ್ತಿಲ್ಲ ನಂದು ಆ ಟೈಮಲ್ಲಿ. ನಾವು ಊಟ ಮಾಡೋ ಮುಂದೆ ಸಿಗ್ತೇವ್ರಿ ಇನ್ನ ಈಗ ಇದೇ ರೀ ಉಡಿಯೋ ಜಾಸ್ತಿ ಆತ ಉಡಿಯೋ ಮಾಡ್ಕೊಡ ತನ್ನ ತುರ್ಬ ಬಿಸ್ತು ತಲೆ ಸ್ನಾನ ಮಾಡ್ಕೊಂಡಿದ್ನೆಲ್ಲ ಹಂಗಾಗಿ ಗಟ್ಟಿಯಾಗಿ ಕಟ್ಕೊಂಡಿರ್ದಲ್ಲ ಅದನ್ನ ಆಮೇಲೆ ಸಿಗ್ತೇವೆ ಊಟ ಮಾಡ್ತಿರ್ತೇವಿ. ಈಗ ಟೈಮು ಎಷ್ಟಾಯಿತು 7 ಗಂಟೆ ಆಯ್ತು ಇನ್ನೂ ದೀಪ ಹಚ್ಚಿಲ್ಲ ಬೆಳಕ್ ಐತೆಲ್ಲ. ಈಗ ಕೈಕಾಲು ಮುಖ ತೊಳ್ಕೊಂಡ ದೇವ್ರ ಮುಂದೆ ದೀಪ ಹಚ್ಚಿ ಅಡುಗೆ ಮಾಡಿಟ್ಟೆ ನಾನು ಆಮ್ಯಾಗ ಫೋನ್ ಕೆಲಸ ಆತಿ ಮುಗಿಸ್ತೇನೆ. ಪ್ರತಿ ಸಲ ಏನು ಮಾಡಿದ್ರೆ ಫೋನ್ ಕೆಲಸ ಮುಗಿಸ್ಕೊಂಡು ಲೇಟಾಗಿ ಅಡುಗೆ ಮಾಡ್ತಿದ್ವಿ. ಈ ಸಲ ರುಟೀನ್ ಚೇಂಜ್ ನಮ್ದು, ಯಾಕಂದ್ರೆ ನಮ್ಮ ಭಾಗ್ಯ ಬಂದಾಳಲ್ಲ ಅಡುಗೆ ಒಂದು ಮಾಡಿಟ್ನಿ ಅಂದ್ರೆ ಚಿಂತಿಲ್ಲ. ಆ ಕಡೆ ಆಕೆಗೆ ಹೊಟ್ಟೆ ಯಾವಾಗ ಹಸಿತೈತಲ್ಲ ಅವಾಗ ಆರಾಮ್ಸೆ ಊಟ ಮಾಡ್ತಾಳೆ. ನಾನು ಬೇಕಾದ್ರೆ ಲೇಟ್ ಆದರೂ ನಡೀತೈತಿ, ಇಲ್ಲಾಂದ್ರೆ ನಾನು ಈಕೆ ಊಟ ಮಾಡ್ಕೊಂಡು ಆಮ್ಯಾಗ ಅವ್ರ ಕಾಕ ತಿಂದ್ರೆ ತಿನ್ಲಿ ಬಿಟ್ರೆ ಬಿಡ್ಲಿ ನಮ್ಮಿಬ್ಬರದು ಹೊಟ್ಟೆ ಒಂದು ತಮ್ಮಸ್ಕೊಂಡ್ಬಿಡ್ತೇವೆ ನಾವು. ಹೌದಿಲ್ವಾ? ಊಟ ಮಾಡಿದ ಸಿಗ್ತೀರಿ. ಬಾಯ್ ಬಾಯ್ ರೀ. ಇಷ್ಟ ಆದ್ರೆ ಲೈಕ್ ಮಾಡ್ರಿ ಮತ್ತೆ ಶೇರ್ ಮಾಡ್ರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ನಾವೀಗ ಊಟ ಮಾಡಕತ್ತೀವಿ ನೋಡ್ರಿ. ರೈಸ್ ರೆಡಿ ಆತ, ಪಾಲಕ್ ರೈಸ್. ರುಚಿ ಹೆಂಗಿದೆ? ಸೂಪರ್ ಬರ್ರಿ, ನೀವು ಬೇಕಾದ ತಿಂದ ಟೇಸ್ಟ್ ಮಾಡಿ ಹೇಳೋರಂತೀರಂತ. ಮಸ್ತ್ ಆಕೈತಿ. ನಾನು ಒಬ್ಬಾಕೆ ಇದನ್ನ ಜಾಸ್ತಿ ಇದನ್ನ ಮಾಡಿರ್ತೇನೆ ನಾನು ಪಾಲಕ್ ರೈಸ್. ನಮ್ಮ ಮನೆಯವ್ರು ಮಲ್ಕೊಂಡಿರಲ್ಲಿ ತಾಯಿ ಮಗಳು ಊಟ ಮಾಡಾಕತ್ತೀವಿ ನಾವು. ಅವ್ರ ಕೂಡ ಇಲ್ಲಿ ಕೈಂಡ್ರಿ ಅವರೆಲ್ಲ ಊಟಕ್ಕೆ ಹೋಗ್ಕರಂತ ಹೋದ್ರೆ ಹಂಗೆ ಹೋಗ್ಲಿ ಅಂದ್ರೆ ಕಟ್ಟಿದ್ದ ರೈಸ ಅವ್ರಿಗೆ ಉಣ್ಣಾಕ.